ಹಾಯ್ ಗೈಸ್, ದಿಸ್ ಇಸ್ ಮುಸಂಬಿಲ್. ವೆಲ್ಕಮ್ ಬ್ಯಾಕ್ ಟು ಅನದರ್ ಜಾಬ್ ಅಪ್ಡೇಟ್. ಬ್ರದರ್, ನಮ್ಮ ಬಳಿ ಕೆಲಸ ಅನ್ನ ಮಾಡೋದಕ್ಕೆ ಒಂದು ಪಿಸಿ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಸಿಸ್ಟಮ್ ಇಲ್ಲ, ಡೆಸ್ಕ್ಟಾಪ್ ಇಲ್ಲ. ನಮ್ಮ ಬಳಿ ಕೇವಲ ಒಂದು ಮೊಬೈಲ್ ಫೋನ್ ಮಾತ್ರ ಇದೆ. ಈ ಒಂದು ಮೊಬೈಲ್ ಫೋನನ್ನು ಬಳಸ್ಕೊಂಡು ಕೆಲಸ ಮಾಡುವಂತಹ ಒಂದು ಬೆಸ್ಟ್ ಆಗಿರುವಂತಹ ಒಂದು ಪಾರ್ಟ್ ಟೈಮ್ ಜಾಬ್ ಬಗ್ಗೆ, ಅದರಲ್ಲೂ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಅಪ್ಡೇಟ್ ಕೊಡಿ ಬ್ರದರ್ ಅಂತ ಒಂದು ಬಹಳಷ್ಟು ಒಂದು ಕಮೆಂಟ್ಸು ಬಂದಿದ್ದಾವೆ. ನೋಡಿ ಸ್ನೇಹಿತರೆ, ಒಂದು ಹೇಳ್ತೀನಿ, ತಾವು ಎಂತಹ ಒಂದು ಜಾಬ್ ಅನ್ನು ಎಕ್ಸ್ಪೆಕ್ಟ್ ಅನ್ನು ಮಾಡ್ಕೊಂಡಿದ್ದೀರಾ, ಎಕ್ಸ್ಪೆಕ್ಟೇಷನ್ಸ್ ಅನ್ನು ಇಟ್ಕೊಂಡಿದ್ದೀರಾ, ದಯವಿಟ್ಟು ತಾವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ್ರೆ ಮಾತ್ರ ನಾನು ಮುಂದೆ ನಿಮಗಾಗಿ ನಿಮಗೋಸ್ಕರ ಅದೇ ರೀತಿಯಾದಂತಹ ಒಂದು ಜಾಬ್ ಅಪ್ಡೇಟ್ಸ್ ಗಳನ್ನು ನಾನು ಮುಂದೆ ಶೇರ್ ಅನ್ನ ಮಾಡ್ತೀನಿ. ಸೊ ಬನ್ನಿ, ಈ ಒಂದು ಜಾಬ್ ಅಪ್ಡೇಟ್ ಏನಂದ್ರೆ, ಆದಿತ್ಯ ಬಿರ್ಲಾ ಕ್ಯಾಪಿಟಲ್ ಎನ್ನುವಂತಹ ಒಂದು ಕಂಪನಿಯಿಂದ ಒಂದು ಜಾಬ್ ಅನ್ನ ರಿಲೀಸ್ ಅನ್ನ ಮಾಡಿದ್ದಾರೆ. ಆಬ್ವಿಯಸ್ಲಿ ನಿಮ್ಮ ಬಳಿ ಒಂದು ಮೊಬೈಲ್ ಫೋನ್ ಇರಬೇಕು, ಅದರಲ್ಲೂ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿರುತ್ತೆ. ತಾವೇನಾದರೂ ಸ್ಟೂಡೆಂಟ್ ಆಗಿದ್ದೀರಾ ಅಥವಾ ಒಂದು ರಿಟೈರ್ಡ್ ಪರ್ಸನ್ ಆಗಿದ್ದೀರಾ, ಹೌಸ್ ವೈಫ್ ಆಗಿದ್ರೂ ಕೂಡ ತಾವು ಈ ಒಂದು ಜಾಬ್ಗೆ ತಾವು ಅಪ್ಲೈನ ಮಾಡಬಹುದು. ಅಂದ್ರೆ ಒಂದು ಬೆಸ್ಟ್ ಆಗಿರುವಂತಹ ಒಂದು ಪಾರ್ಟ್ ಟೈಮ್ ಜಾಬ್ ಇರೋದ್ರಿಂದ ಯಾವಾಗಾದರೂ ತಾವು ಈ ಒಂದು ಕೆಲಸವನ್ನ ತಾವು ಮಾಡಬಹುದು. ಈ ಒಂದು ಕಂಪನಿಯಲ್ಲಿ ಡಿಜಿಟಲ್ ಇನ್ಸೂರೆನ್ಸ್ ಅಡ್ವೈಸರ್ ಎನ್ನುವಂತಹ ಒಂದು ಪೋಸ್ಟ್ ಮೇಲೆ ಇಲ್ಲಿ ಒಂದು ಹೈರಿಂಗ್ ಅನ್ನ ಮಾಡ್ತಿದ್ದಾರೆ. ಮೊದಲಿಂದಾಗಿ ಈ ಒಂದು ಕಂಪನಿ ಯಾವ ಒಂದು ಸೆಕ್ಟರ್ ಮೇಲೆ ಕೆಲಸ ಅನ್ನ ಮಾಡುತ್ತೆ, ಒಂದು ಇನ್ಸೂರೆನ್ಸ್ ಆಗಿರ್ಬೋದು, ಒಂದು ಫೈನಾನ್ಸ್ ನ ಒಂದು ಸೆಕ್ಟರ್ ನಲ್ಲಿ ಕಂಪ್ಲೀಟ್ ಆಗಿ ಒಂದು ಕೆಲಸ ಅನ್ನ ಮಾಡುತ್ತೆ. ತಾವು ಜಸ್ಟ್ ಇಲ್ಲಿ ಏನ್ ಕೆಲಸ ಅನ್ನ ಮಾಡಬೇಕು ಅಂದ್ರೆ, ಈ ಒಂದು ಇನ್ಸೂರೆನ್ಸ್ ಅನ್ನ ಯಾರೆಲ್ಲ ಒಂದು ಬೈ ಮಾಡ್ಕೊಳ್ಳಕ್ಕೆ ಟ್ರೈ ಅನ್ನ ಮಾಡ್ತಿರ್ತಾರೆ, ಅವರಿಗೆ ತಾವು ಅಡ್ವೈಸ್ ಅನ್ನ ಮಾಡಬೇಕು. ಈ ಒಂದು ಪರ್ಟಿಕ್ಯುಲರ್ ಆಗಿರುವಂತಹ ಒಂದು ಇನ್ಸೂರೆನ್ಸ್, ಲೈಕ್ ಒಂದು ಲೈಫ್ ಇನ್ಸೂರೆನ್ಸ್ ಆಗಿರ್ಬೋದು, ಹೆಲ್ತ್ ಇನ್ಸೂರೆನ್ಸ್ ಆಗಿರ್ಬೋದು, ಟರ್ಮ್ ಇನ್ಸೂರೆನ್ಸ್ ಆಗಿರ್ಬೋದು, ಇದರ ಬಗ್ಗೆ ತಾವು ಕಂಪ್ಲೀಟ್ ಆಗಿರುವಂತಹ ಒಂದು ಬೆನಿಫಿಟ್ಸ್ ಅನ್ನ ತಾವು ಎಕ್ಸ್ಪ್ಲೈನ್ ಅನ್ನ ಮಾಡಬೇಕು. ತಾವೇನು ಅಡ್ವೈಸ್ ಅನ್ನ ಕೊಡ್ತೀರಾ, ಪ್ರತಿ ಒಂದು ಇನ್ಫಾರ್ಮೇಶನ್ ನ ಕಂಪನಿ ಕಡೆಯಿಂದ ನಿಮಗೆ ಒಂದು ಟ್ರೈನಿಂಗ್ ಅನ್ನ ಪ್ರೊವೈಡ್ ಅನ್ನ ಮಾಡ್ತಾರೆ. ಇಲ್ಲಿ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಗ್ಗೆ ಮಾತಾಡ್ಕೊಳ್ಳೋ, ತಾವೇನಾದ್ರೂ 12th ಅನ್ನ ಮಿನಿಮಮ್ ಆಗಿ ಪಾಸ್ ಔಟ್ ಅನ್ನ ಮಾಡಿದ್ರು ಕೂಡ ತಾವು ಅಪ್ಲೈ ಅನ್ನ ಮಾಡಬಹುದು. ಅದರ ಮೇಲೆ ತಾವು ಡಿಗ್ರಿ ಆಗಿರ್ಬೋದು, ಡಿಪ್ಲೊಮಾ ಸಹ ತಾವು ಕಂಪ್ಲೀಟ್ ಅನ್ನ ಮಾಡ್ಕೊಂಡಿದ್ರೆ ಆರಾಮಾಗಿ ತಾವು ಈ ಒಂದು ಜಾಬ್ ಅನ್ನ ತಾವು ಮಾಡಬಹುದು. ಇಲ್ಲಿ ಒಂದು ಸ್ಯಾಲರಿ ಬಗ್ಗೆ ಮಾತಾಡಕ್ ಹೋದ್ರೆ, ಇಲ್ಲಿ ಒಂದು 35% ಕಮಿಷನ್ ಅಂತ ಒಂದು ಕ್ಲಿಯರ್ ಆಗಿ ಇಲ್ಲಿ ಮೆನ್ಷನ್ ಅನ್ನ ಸಹ ಮಾಡಿರ್ತಾರೆ. ಓಕೆನಾ, ಅಂದ್ರೆ ಒಂದು 35,000 ಪರ್ ಮಂತ್ ವರ್ಗೂ ತಾವು ಇಲ್ಲಿ ಸಂಬಳ ಸಹ ತಾವು ಇಲ್ಲಿಂದ ಎಕ್ಸ್ಪೆಕ್ಟ್ ಅನ್ನ ಮಾಡಬಹುದು. ಅಂದ್ರೆ ಒಂದು ಅಡಿಷನಲ್ ಆಗಿರುವಂತಹ ಒಂದು ಸ್ಯಾಲರಿ ಅನ್ನ ತಾವು ಇಲ್ಲಿ ಪಡಿಬಹುದು. ಈ ಒಂದು ಜಾಬ್ ಅನ್ನ ಮಾಡಕ್ಕೆ ಒಂದು ಕಂಡೀಷನ್ ಏನಂದ್ರೆ, 25 years ಪ್ಲಸ್ ನ ಒಂದು ಏಜ್ ಇದ್ರೆ ಮಾತ್ರ ತಾವು ಅಪ್ಲೈ ಅನ್ನ ಮಾಡಬಹುದು. ಇಲ್ಲಿ ಒಂದು ಅಪ್ಲೈ ಮಾಡಿದ ನಂತರ ನಿಮಗೆ ಒಂದು ಏಜೆಂಟ್ ಇಂದ ಒಂದು ಕಾಲ್ ರಿಸೀವ್ ಆಗುತ್ತೆ. ತಾವು ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ, ಟ್ರೈನಿಂಗ್ ಆಗುತ್ತೆ, ಒಂದು ಟೆಸ್ಟ್, ಒಂದು ಸಣ್ಣದಾಗಿರುವಂತಹ ಒಂದು ಟೆಸ್ಟ್ ನಡೆಸಿ ಫೈನಲ್ ಆಗಿ ನಿಮ್ಮ ಒಂದು ಸೆಲೆಕ್ಷನ್ ಆಗುತ್ತೆ. ಅಪ್ಲೈ ಮಾಡುವಂತಹ ಒಂದು ಪ್ರೋಸೆಸ್ಗೆ ಬಂದಾಗ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಕರ್ಕೊಂಡು ಹೋಗ್ತೀನಿ, ಯಾವ ರೀತಿ ನಾನು ಅಪ್ಲೈ ಮಾಡ್ತೀನಿ ಅದೇ ರೀತಿಯಾಗಿ ತಾವು ಅಪ್ಲೈನ ಮಾಡಿ ವಿತಿನ್ 24 hours ಒಳಗಡೆ ತಾವು ಏಜೆಂಟ್ ಇಂದ ಕಾಲ್ ಬ್ಯಾಕ್ ಅನ್ನ ತಾವು ಪಡಿಬಹುದು. ಅಪ್ಲೈ ಮಾಡುವಂತಹ ಮುಂಚೆ ಒಂದು ಸಣ್ಣದಾಗಿರುವಂತಹ ಒಂದು ರಿಕ್ವೆಸ್ಟ್, ಲೈಕ್ ಮಾಡಿ, ಶೇರ್ ಮಾಡಿ, ತಾವೇನಾದ್ರೂ ಚಾನಲ್ಗೆ ಹೊಸಬಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಳ್ಳಿ. ಸೊ ಬನ್ನಿ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಹೋಗೋಣ. ಗೈಸ್, ತಾವು ಇಲ್ಲಿ ಅಬ್ಸರ್ವ್ ಅನ್ನ ಮಾಡಬಹುದು. ಆದಿತ್ಯ ಬಿರ್ಲಾ ಕ್ಯಾಪಿಟಲ್ ಎನ್ನುವಂತಹ ಒಂದು ಅಫಿಷಿಯಲ್ ಆಗಿರುವಂತಹ ಒಂದು ಪೇಜ್ ಗೆ ಬಂದು ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಯಾವುದೇ ರೀತಿಯಂತಹ ಒಂದು ಥರ್ಡ್ ಪಾರ್ಟಿ ಆಗಿರುವಂತಹ ಒಂದು ವೆಬ್ಸೈಟ್ ಇರುವುದಿಲ್ಲ. ದಯವಿಟ್ಟು ತಾವು ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಇದರ ಒಂದು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ತಾವು ಚೆಕ್ಔಟ್ ಅನ್ನ ಮಾಡಬಹುದು. ತಾವು ಇಲ್ಲಿ ನೋಡಬಹುದು, ಆದಿತ್ಯ ಬಿರ್ಲಾ ಕ್ಯಾಪಿಟಲ್ ಹೋಮ್ ಆನ್ಲೈನ್ ಅಡ್ವೈಸರ್ ಫಾರ್ಮ್, ಬಿಕಮ್ ಎ ಡಿಜಿಟಲ್ ಲೈಫ್ ಇನ್ಸೂರೆನ್ಸ್ ಅಡ್ವೈಸರ್ ಅಂಡ್ ಬಿಲ್ಡ್ ಯುವರ್ ಕೆರಿಯರ್ ವಿತ್ ಆಸ್ ಅಂತ ಒಂದು ಪೋಸ್ಟ್ ಮೇಲೆ ಇಲ್ಲಿ ಒಂದು ಹೈರಿಂಗ್ ಅನ್ನ ಮಾಡ್ತಿದ್ದಾರೆ. ಇಲ್ಲಿ ತಾವು ಇನ್ಕಮ್ ಬಗ್ಗೆ ತಾವು ನೋಡಬಹುದು, 35,000 ಪರ್ ಮಂತ್ ಒಂದು ಅಡಿಷನಲ್ ಆಗಿರುವಂತಹ ಒಂದು ಇನ್ಕಮ್ ಅನ್ನ ಇಲ್ಲಿ ತಾವು ಜನರೇಟ್ ಅನ್ನ ತಾವು ಇಲ್ಲಿ ಮಾಡಬಹುದು. ಓಕೆನಾ, ಹೂ ಆಲ್ ಕ್ಯಾನ್ ಬಿಕಮ್ ಎನ್ ಇನ್ಸೂರೆನ್ಸ್ ಏಜೆಂಟ್, ಯಾರೆಲ್ಲ ಈ ಒಂದು ಜಾಬ್ಗೆ ತಾವು ಅಪ್ಲೈ ಅನ್ನ ಮಾಡಬಹುದು ಅಂದ್ರೆ ಹೋಮ್ ಮೇಕರ್ಸ್ ಆಗಿರ್ಬೋದು, ಓಕೆನಾ, ನಂತರ ಒಂದು ಸೆಲ್ಫ್ ಎಂಪ್ಲಾಯ್ಡ್ ಆಗಿರ್ಬೋದು, ಯಾವುದಾದ್ರೂ ಒಂದು ಜಾಬ್ ಅನ್ನ ಮಾಡ್ತಿದ್ರು ಕೂಡ ಆಸ್ ಎ ಪಾರ್ಟ್ ಟೈಮ್ ತಾವು ಈ ಒಂದು ಜಾಬ್ ಅನ್ನ ಸಹ ತಾವು ಮಾಡಬಹುದು. ಒಂದು ಫೈನಾನ್ಷಿಯಲ್ ಕನ್ಸಲ್ಟೆನ್ಸ್ ಆಗಿರ್ಬೋದು, ಸಮ್ಮನ್ ಲುಕಿಂಗ್ ಫಾರ್ ಅಡಿಷನಲ್ ಇನ್ಕಮ್, ಯಾರಾದ್ರೂ ಒಂದು ಅಡಿಷನಲ್ ಆಗಿರುವಂತಹ ಒಂದು ಇನ್ಕಮ್ ಸೋರ್ಸ್ ಅನ್ನು ಜನರೇಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅಂತಹ ಒಂದು ಪರ್ಸನ್ ಕೂಡ ಇಲ್ಲಿ ಜಾಬ್ ಅನ್ನ ಮಾಡಬಹುದು. ಸ್ಟೆಪ್ 2, ಬಿಕಮ್ ಎ ಡಿಜಿಟಲ್ ಇನ್ಸೂರೆನ್ಸ್ ಅಡ್ವೈಸರ್ ವಿತ್ ಆದಿತ್ಯ ಬಿರ್ಲಾ ಸನ್ ಲೈಫ್ ಇನ್ಸೂರೆನ್ಸ್. ಮೊದಲನೇದಾಗಿ ನೋಡಬಹುದು, ಕಂಪ್ಲೀಟ್ ಯುವರ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಓಕೆನಾ, ತಾವು ಅಪ್ಲೈ ಮಾಡಿದ ನಂತರ ಅಂದ್ರೆ ಒಂದು ಸ್ಮಾಲ್ ಆಗಿರುವಂತಹ ಒಂದು ಫಾರ್ಮ್ ಇರುತ್ತೆ, ತಾವೇನ್ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ನೇಮ್ ಆಗಿರ್ಬೋದು, ಮೊಬೈಲ್ ನಂಬರ್, ಏಜ್ ಮತ್ತು ಸೆಲೆಕ್ಟ್ ಇಲ್ಲಿ ಮಾಡ್ಕೊಂಡ್ರೆ ಅಗ್ರಿ ಮೇಲೆ ತಾವು ಕ್ಲಿಕ್ ಅನ್ನ ಮಾಡಿ, ಕಾಲ್ ಮೇ ಅಂತ ಒಂದು ಆಪ್ಷನ್ ಮೇಲೆ ತಾವು ಕ್ಲಿಕ್ ಅನ್ನ ಮಾಡಿದ್ರೆ ನಿಮ್ಮ ಒಂದು ಡೀಟೇಲ್ಸ್ ಅವರಿಗೆ ರೀಚ್ ಆಗುತ್ತೆ. ನಂತರ ನಿಮ್ಮ ಒಂದು ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ ಮೊದಲನೇದಾಗಿ ತಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಯುತ್ತೆ. ಇಲ್ಲಿ ನೋಡಬಹುದು, ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಹೈಯೆಸ್ಟ್ ಕ್ವಾಲಿ
ಕ್ವಾಲಿಫಿಕೇಶನ್ ಮಿನಿಮಮ್ ಆಗಿ 12th ಅನ್ನ ಕ್ವಾಲಿಫಿಕೇಶನ್ ಕೇಳಿದ್ದಾರೆ. ನಂತರ ಒಂದು ಡಿಜಿಟಲ್ ಸಿಗ್ನೇಚರ್ ಆಗಿರ್ಬೋದು, ಕ್ಯಾನ್ಸಲ್ ಚೆಕ್ ಆಗಿರ್ಬೋದು, ಪಾಸ್ವರ್ಡ್ ಸೈಜ್ ಫೋಟೋ ಮತ್ತು ನಾಮಿನಿ ಡೇಟ್ ಆಫ್ ಬರ್ತ್ನ ನೇಮ್ ಅನ್ನ, ತಾವು ಇಷ್ಟು ಡಾಕ್ಯುಮೆಂಟ್ಸ್ ಅನ್ನ ತಾವು ಸಬ್ಮಿಟ್ ಅನ್ನ ಮಾಡಬೇಕಾಗಿರುತ್ತೆ. ನಂತರ ಗೆಟ್ ಟ್ರೈನ್ಡ್ ಫಾರ್ ದ IRDA ಎಕ್ಸಾಮಿನೇಷನ್ ಆಫ್ಟರ್ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ನಂತರ ಈ ಒಂದು IRDAI ಅನ್ನೋಂತ ಒಂದು ಎಕ್ಸಾಮಿನೇಷನ್ಸ್ ಅನ್ನ ತಮಗೆ ಪ್ರೊವೈಡ್ ಅನ್ನ ಮಾಡ್ತಾರೆ. ನೋಡಬಹುದು, ವಿ ಪ್ರೊವೈಡ್ ಯು ಟ್ರೈನಿಂಗ್ ಟು ಹೆಲ್ಪ್ ಯು ಪ್ರಿಪೇರ್ ಫಾರ್ ದ IRDA ಎಕ್ಸಾಮ್. ಅಂದ್ರೆ ಈ ಒಂದು ಕಂಪನಿ ಕಡೆಯಿಂದಾನೇ ಈ ಒಂದು ಎಕ್ಸಾಮಿನೇಷನ್ ಗೆ ಬೇಕಾಗಿರುವಂತಹ ಪ್ರತಿಯೊಂದು ಈ ಒಂದು ಪ್ರಿಪರೇಷನ್ ಅನ್ನ ಈ ಒಂದು ಕಂಪನಿಯಿಂದಾನೇ ಪ್ರೊವೈಡ್ ಅನ್ನ ಮಾಡ್ಕೊಂತಾರೆ. ಓಕೆನ, ವಿ ಹೆಲ್ಪ್ ಯು ಥ್ರೂ ಸ್ಪೆಷಲ್ ಸಪೋರ್ಟ್ ಅಡಿಷನಲ್ ಟ್ರೈನಿಂಗ್ ಸಹ ಇಲ್ಲಿ ಒಂದು ಪ್ರೊವೈಡ್ ಅನ್ನ ಮಾಡ್ಕೊಳ್ತಾರೆ. ಇಲ್ಲಿ ಮೂರನೇದಾಗಿ ಪಾಸ್ ದ ಎಕ್ಸಾಮಿನೇಷನ್ ಅಂಡ್ ಗೆಟ್ ಯುವರ್ ಬಿಸ್ನೆಸ್ ಸ್ಕೋರ್. ಆಫ್ಟರ್ ತಾವು ಎಕ್ಸಾಮಿನೇಷನ್ಸ್ ಅನ್ನ ಪಾಸ್ ಅನ್ನ ಮಾಡಿದ ನಂತರ ಈ ಒಂದು IRDA ಕಡೆಯಿಂದ ಒಂದು ಲೈಸೆನ್ಸ್ ಬರುತ್ತೆ, ವಿಸಿಟಿಂಗ್ ಕಾರ್ಡ್ ಬರುತ್ತೆ, ಸರ್ಟಿಫಿಕೇಟ್ ಬರುತ್ತೆ, ಒಂದು ಕೋಡ್ ಸಹ ಪ್ರೊವೈಡ್ ಅನ್ನ ಮಾಡ್ಕೊಡ್ತಾರೆ. ಸೊ ಆಫ್ಟರ್ ತಾವು ಕೆಲಸ ಅನ್ನ ಮಾಡಬಹುದು. ಸ್ಟಾರ್ಟ್ ಪ್ರೊವೈಡಿಂಗ್ ಸೊಲ್ಯೂಷನ್ ಟು ದ ಪೀಪಲ್ ಅಂಡ್ ಅನ್ ಅಮೇಝಿಂಗ್ ಪೇಯೌಟ್. ತಾವು ಆಸ್ ಎ ಒಂದು ಅಡ್ವೈಸರ್ ಆಗಿ ತಾವು ಇಲ್ಲಿ ಕೆಲಸ ಅನ್ನ ಮಾಡಬೇಕಾಗಿರುತ್ತೆ. ಮೊದಲನೇದಾಗಿ ನಾನು ಹೇಳಿದ್ದೀನಿ, ಓಕೆನ, ಯಾರೆಲ್ಲ ಈ ಒಂದು ಇನ್ಸೂರೆನ್ಸ್ ಅನ್ನ ಬೈ ಮಾಡ್ಕೋಬೇಕು ಅಂದ್ಕೊಂಡಿದ್ರ ಅವರಿಗೆ ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಒಂದು ನಾಲೆಜ್ ಅನ್ನ ತಾವು ಅವರಿಗೆ ಶೇರ್ ಅನ್ನ ಮಾಡಬೇಕಾಗಿರುತ್ತೆ. ಸಿಂಪಲ್ ಆಗಿ ತಮ್ಮ ಒಂದು ಕೆಲಸ ಇಷ್ಟೇ ಇರುತ್ತೆ. ಓಕೆನಾ, ನಂತರ ತಾವು ಇಲ್ಲಿ ನೋಡ್ಬೋದು, ಹೌ ಡು ಐ ನೋ ಇಫ್ ಐ ಆಮ್ ಎಲಿಜಿಬಲ್ ಫಾರ್ ದ ರೋಲ್. ಯಾವ ರೀತಿ ನಾನು ಈ ಒಂದು ಜಾಬ್ಗೆ ಸೆಲೆಕ್ಟ್ ಆಗಿದ್ದೀನಿ ಯಾವ ರೀತಿ ತಿಳ್ಕೊಳ್ಳೋದು ಅಂದರೆ, ರೆಪ್ರೆಸೆಂಟಿವ್ ವಿಲ್ ಕಾಲ್ ಯು ಬ್ಯಾಕ್ ಒನ್ಸ್ ಯು ಸಬ್ಮಿಟ್ ಯುವರ್ ಡೀಟೇಲ್ಸ್. ಆಫ್ಟರ್ ತಾವು ನಿಮ್ಮ ಒಂದು ಡೀಟೇಲ್ಸನ್ನು ಸಬ್ಮಿಟ್ ಅನ್ನು ಮಾಡಿದ ನಂತರ ಇದರ ಈ ಒಂದು ಕಂಪ್ನಿಯ ಒಂದು ಏಜೆಂಟ್ ಅಥವಾ ಒಂದು ರೆಪ್ರೆಸೆಂಟಿವ್ ನಿಮಗೆ ಒಂದು ಕಾಲನ್ನು ಮಾಡ್ತಾರೆ. ನಿಮ್ಮ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಗ್ಗೆ, ನಿಮ್ಮ ಒಂದು ಮಿನಿಮಮ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಶುಡ್ ಬಿ ಏಜ್ಡ್ ಮೋರ್ ದೆನ್ 25 ಇಯರ್ಸ್. ಅಂದರೆ 25 ಇಯರ್ಸ್ ಮೇಲೆ ತಮ್ಮ ಒಂದು ಏಜ್ ಇರಬೇಕು. 12th ಎಕ್ಸಾಮಿನೇಷನ್ನ 12th ತಾವು ಪಾಸ್ ಅನ್ನ ಮಾಡ್ಕೊಂಡಿದ್ರೆ ಆಬ್ವಿಯಸ್ಲಿ ತಾವು ಈ ಒಂದು ಜಾಬ್ಗೆ ಸೆಲೆಕ್ಷನ್ ಆಗಿದ್ದೀರಾ ಅಂತಾನೆ ಅರ್ಥ ಇರುತ್ತೆ. ಓಕೆನಾ, ಇನ್ನು ಮತ್ತೊಂದೇನೆಂದರೆ, ಇಸ್ ಇಂಗ್ಲಿಷ್ ಮ್ಯಾಂಡೇಟರಿ ಫಾರ್ ದಿಸ್ ಜಾಬ್? ನಾಟ್ ಅಟ್ ಆಲ್, ವಿ ವಿಲ್ ಗಿವ್ ಯು ಆಲ್ ಇನ್ಫಾರ್ಮೇಶನ್ ಇನ್ ದ ಲ್ಯಾಂಗ್ವೇಜ್ ಯು ಪ್ರಿಫರ್. ಅಂದರೆ ಕನ್ನಡ ಭಾಷೆ ತಮಗೆ ಗೊತ್ತಿದ್ರೂ ಕೂಡ ತಾವು ಈಸಿಯಾಗಿ ತಾವು ಇಲ್ಲಿ ಜಾಬನ್ನು ಮಾಡ್ಬೋದು. ಓಕೆನಾ, ನೋಡ್ಬೋದು, ವೆನ್ ವಿಲ್ ಐ ಗೆಟ್ ಎ ಕಾಲ್ ಫ್ರಮ್ ದ ಟೀಮ್? ಓಕೆನಾ, ಅವರ್ ವರ್ಕಿಂಗ್ ಅವರ್ಸ್ ಇಸ್ 9:30 to 7 PM ಮಂಡೇ ಟು ಫ್ರೈಡೆ. ಓಕೆನಾ, ತಾವು ಆಫ್ಟರ್ ಸಬ್ಮಿಟ್ ಅನ್ನು ಮಾಡಿದ ನಂತರ 9:30 to 7 PM ಅಂದರೆ ಮಂಡೇ ಟು ಫ್ರೈಡೆ ಆಕ್ಟಿವ್ ಆಗಿರ್ತಾರೆ. ಓಕೆನಾ, ನಂತರ ಯು ವಿಲ್ ರಿಸೀವ್ ಕಾಲ್ ಇನ್ ದ ಮೆನ್ಷನ್ ಇಡ್ ದ ವಿಂಡೋ. 9:30 to 7 PM ವರೆಗೂ 7 PM ಒಳಗಡೆ ನಿಮಗೆ ಒಂದು ಕಾಲ್ ಬರುತ್ತೆ. ನಿಮ್ಮ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಇನ್ಫಾರ್ಮೇಶನ್ ಆಗಿರ್ಬೋದು, ಸೆಲೆಕ್ಷನ್ ಪ್ರೊಸೆಸ್ ಆಗಿರ್ಬೋದು, ನಿಮ್ಮ ಒಂದು ಪ್ರತಿ ಒಂದು ಡೌಟ್ಸ್ ಅನ್ನ ಈ ಒಂದು ಟೈಮಿಂಗ್ ಒಳಗಡೆ ಪ್ರೊವೈಡ್ ಅನ್ನ ಮಾಡ್ಕೊಡ್ತಾರೆ. ಓಕೆನಾ, ಐ ಹೋಪ್ ಸ್ನೇಹಿತರೆ ಇಷ್ಟೇ ಒಂದು ಸಿಂಪಲ್ ಆಗಿರುವಂತಹ ಒಂದು ಬೇಸಿಕ್ ಆಗಿರುವಂತಹ ಒಂದು ಡೀಟೇಲ್ಸ್ ಆಗಿರುತ್ತೆ. ಮೊದಲನೇದಾಗಿ ತಮ್ಮ ಒಂದು ಡೀಟೇಲ್ಸ್ ಅನ್ನ ಇಲ್ಲಿ ಎಂಟರ್ ಮಾಡಿ ತಾವು ಸಬ್ಮಿಟ್ ಅನ್ನ ಮಾಡಿ ಆಫ್ಟರ್ ನಿಮ್ಮ ಒಂದು ಸೆಲೆಕ್ಷನ್ ಆಗುತ್ತೆ. ಓಕೆನಾ, ಹೇಳಿದ್ದೀನಿ ಅಪ್ಲೈ ಮಾಡುವಂತಹ ಒಂದು ಲಿಂಕ್ ಅನ್ನ, ಡೈರೆಕ್ಟ್ ಆಗಿರುವಂತಹ ಒಂದು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ತಾವು ಚೆಕೋಟನ್ನ ಮಾಡಿ ಅಲ್ಲಿ ಮೆನ್ಷನ್ ಅನ್ನ ಮಾಡಿರ್ತೀನಿ. ಇದೇ ರೀತಿಯಂತಹ ಒಂದು ಜಾಬ್ ಅಪ್ಡೇಟ್ಗಳಿಗೋಸ್ಕರ ತಾವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಅನ್ನ ಮಾಡಿ, ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಶೇರ್ ಅನ್ನ ಮಾಡ್ಕೊಳ್ಳಿ. ಸೊ ಮುಂದಿನ ಒಂದು ಜಾಬ್ ಅಪ್ಡೇಟ್ ಅಲ್ಲಿ